ಆಕರ್ಷಕ ಕವನಗಳ ಮೂಲಕ ಹಲವಾರು ಅಭಿಮಾನಿಗಳನ್ನು ಹೊಂದಿರುವಂತಹ ಅಶ್ವಿನಿ ಕೋಡಿಬೈಲು ಅವರ ನೃತ್ಯ ರೂಪಕವೊಂದು ಈಗಾಗಲೇ ಕಾಸರಗೋಡು ಹಾಗೂ ಕರ್ನಾಟಕದಾದ್ಯಂತ ಜನಜನಿತವಾಗಿದೆ. ಶಬರಿಮಲೆ ಸ್ವಾಮಿ ಅಯ್ಯಪ್ಪ ಅನ್ನುವಂತಹ ಅವರು ರಚಿಸಿದ ಹಾಡಿಗೆ ಯೋಗೀಶ್ವರಿ ಅವರು ನೃತ್ಯ ಸಂಯೋಜನೆ ಮಾಡಿ ಈಗ ಅದು ಪುಸ್ತಕ ರೂಪದಲ್ಲಿ ಕೂಡ ಬಿಡುಗಡೆಯಾಗಿದೆ. ಅಕಾಡೆಮಿಯು ಕೂಡ ಪ್ರತ್ಯಕ್ಷವಾಗಿ ಹಾಗೂ ಪರೋಕ್ಷವಾಗಿ ಅವರ ಈ ಕಾರ್ಯದಲ್ಲಿ ಕೈಜೋಡಿಸಿದೆ. ಯಾಕೆಂದರೆ ಅವರ ಪ್ರಥಮ ಪ್ರದರ್ಶನವನ್ನು ನಿರೂಪಿಸುವಂತಹ ಭಾಗ್ಯ ನನ್ನದಾಗಿತ್ತು. ಆ ದಿನ ನಮ್ಮ ಕಾರ್ಯದರ್ಶಿ ಅಖಿಲೇಶ್ ಅವರು ಅದರ ಚಿತ್ರಗಳನ್ನು ಸೆರೆ ಹಿಡಿದು ಆ ಪುಸ್ತಕದಲ್ಲಿ ಅವರ ಚಿತ್ರಗಳನ್ನು ನಮಗೆ ಕಾಣಬಹುದಾಗಿದೆ. ಅಶ್ವಿನಿ ಕೋಡಿಬೈಲು ಆ ಕಾಸರಗೋಡಿನಲ್ಲಿ ಆ ಸಂದರ್ಭದಲ್ಲಿ ಸಂಚಲನ ಮೂಡಿಸಿದ ಸ್ವಾಮಿ ಅಯ್ಯಪ್ಪ ನೃತ್ಯ ರೂಪಕ. ಯಾಕೆಂದರೆ ಆಗಷ್ಟೇ ಶಬರಿಮಲೆಯ ವಿಷಯದಲ್ಲಿ ಇಲ್ಲಿ ಬೇಕಾದಷ್ಟು ಚರ್ಚೆಗಳು ಹಾಗೂ ಗೊಂದಲಗಳು ಸೃಷ್ಟಿಯಾಗಿತ್ತು. ಆದ್ದರಿಂದ ಅದು ಇನ್ನಷ್ಟು ಮೌಲ್ಯಯುತವಾದ ಸಾಂದರ್ಭಿಕವಾದ ಒಂದು ನೃತ್ಯ ರೂಪಕವಾಗಿ ಕೂಡಿಬಂತು. ಬಹಳ ದೂರದಿಂದ ನಮ್ಮಲ್ಲಿಗೆ ಬಂದಿದ್ದಾರೆ, ಬೆಳಿಗ್ಗೆ ಸಮಯಕ್ಕೆ ಸರಿಯಾಗಿ ತಲುಪಿದ್ದಾರೆ ನಮ್ಮ ಅಶ್ವಿನಿ ಕೋಡಿಬೈಲವರು. ಅವರು ತಮ್ಮ ಕವನವನ್ನು ವಾಚಿಸಬೇಕು ಅಂತ ಈ ಸಂದರ್ಭದಲ್ಲಿ ನಾವು ಪ್ರೀತಿಪೂರ್ವಕ ಕೇಳಿಕೊಳ್ತಾ ಇದ್ದೇವೆ. ಎಲ್ಲರಿಗೂ ನಮಸ್ಕಾರಗಳು. ನನ್ನ ಕವನದ ಶೀರ್ಷಿಕೆ ಕಾಯುವೆ ನಾನಿಲ್ಲೇ. ನಾವಿಬ್ಬರೂ ಜೊತೆಯಾಗಿ ಅದೆಷ್ಟು ಊರುಗಳನ್ನು ಸುತ್ತಿ ಬಂದೆವು. ನಾವಿಬ್ಬರೂ ಜೊತೆಯಾಗಿ ಅದೆಷ್ಟು ಊರುಗಳನ್ನು ಸುತ್ತಿ ಬಂದೆವು. ಅರೆ ಗಳಿಗೆಯೂ ದೂರಾಗದೆ ನಿನ್ನನ್ನೇ ಅನುಸರಿಸುತ್ತಾ ಬಂದೆ. ಅರೆ ಗಳಿಗೆಯೂ ದೂರಾಗದೆ ನಿನ್ನನ್ನೇ ಅನುಸರಿಸುತ್ತಾ ಬಂದೆ. ನಿನಗಿಂತ ಅಂದ ಚಂದದ ಯಾರೇ ಇರಲಿ, ನಿನಗಿಂತ ಅಂದ ಚಂದದ ಯಾರೇ ಇರಲಿ, ಅಂತಸ್ತಿನಲ್ಲೂ ನಿನ್ನನ್ನು ಮೀರಿಸುವವರೇ ಇರಲಿ, ಅಂತಸ್ತಿನಲ್ಲೂ ನಿನ್ನನ್ನು ಮೀರಿಸುವವರೇ ಇರಲಿ, ನನಗೆ ನಿನ್ನ ಹೊರತು ಬೇರಾರು ಜೊತೆಯಾಗಲಾರರು. ನನಗೆ ನಿನ್ನ ಹೊರತು ಬೇರಾರು ಜೊತೆಯಾಗಲಾರರು. ಕಣ್ಣೆತ್ತಿಯೂ ಅವರನ್ನು ನೋಡಲಾರೆ, ಕಣ್ಣೆತ್ತಿಯೂ ಅವರನ್ನು ನೋಡಲಾರೆ. ಎಷ್ಟೋ ಸಮಾರಂಭಗಳಲ್ಲಿ, ಎಷ್ಟೋ ಸಮಾರಂಭಗಳಲ್ಲಿ ನಾವಿಬ್ಬರು ಎಲ್ಲೋ ಮೂಲೆಯಲ್ಲಿ ನಮ್ಮದೇ ಲೋಕದಲ್ಲಿ ಹಾಯಾಗಿರುತ್ತಿದ್ದೆವು. ನಾವಿಬ್ಬರು ನಮ್ಮದೇ ಲೋಕದಲ್ಲಿ ಹಾಯಾಗಿರುತ್ತಿದ್ದೆವು. ನೆನಪಿಸಿಕೊಂಡಾಗ ಅದೇನೋ ರೋಮಾಂಚನ, ನೆನಪಿಸಿಕೊಂಡಾಗ ಅದೇನೋ ರೋಮಾಂಚನ. ದೇವಾಲಯದೊಳು ನಮ್ಮಿಬ್ಬರ ಹೆಸರಲ್ಲಿ ಅರ್ಚನೆ ಮಾಡಿಸಿಯೇ ಇಲ್ಲವಲ್ಲ, ದೇವಾಲಯದೊಳು ನಮ್ಮಿಬ್ಬರ ಹೆಸರಲ್ಲಿ ಅರ್ಚನೆ ಮಾಡಿಸಿಯೇ ಇಲ್ಲವಲ್ಲ. ಆದರೂ ಒಂದು ತೃಪ್ತಿ ಇದೆ ನನಗೆ, ಆದರೂ ಒಂದು ತೃಪ್ತಿ ಇದೆ ನನಗೆ. ನಾವು ಹೊರಗಿದ್ದರೂ, ನಾವು ಹೊರಗಿದ್ದರೂ ಒಳ ಹೋದ ನಮ್ಮೊಡೆಯ ನಮ್ಮ ಒಳಿತಿಗಾಗಿಯೇ ಪ್ರಾರ್ಥಿಸುತ್ತಲೇ ಇರುತ್ತಾನೆ, ಪ್ರಾರ್ಥಿಸುತ್ತಲೇ ಇರುತ್ತಾನೆ. ಸಮುದ್ರದ ಅಲೆಗಳೆಂದರೆ ನಮಗಿಬ್ಬರಿಗೂ ಭಯ, ಸಮುದ್ರದ ಅಲೆಗಳೆಂದರೆ ನಮಗಿಬ್ಬರಿಗೂ ಭಯ. ಅಬ್ಬಾ ತಬ್ಬಿಕೊಂಡು ಮಾರು ದೂರ ಇರುತ್ತಿದ್ದೆವು, ಅಬ್ಬಾ ತಬ್ಬಿಕೊಂಡು ಮಾರು ದೂರ ಇರುತ್ತಿದ್ದೆವು. ಆದರೆ ಇಂದು ನಾವು ಎಷ್ಟೇ ದೂರವಿದ್ದರೂ ದೊಡ್ಡದಾದ ಅಲೆಯೊಂದು ನಿನ್ನನ್ನು ಸೆಳೆದು ಬಿಟ್ಟಿತು, ದೊಡ್ಡದಾದ ಅಲೆಯೊಂದು ನಿನ್ನನ್ನು ಸೆಳೆದು ಬಿಟ್ಟಿತು. ನನ್ನನ್ನು ಒಂಟಿಯಾಗಿಸಿ ಹೋದೆಯಲ್ಲ. ಪ್ರತಿಯೊಂದು ಅಲೆ ಬರುವಾಗಲೂ ನೀನು ಅದನ್ನೇರಿ ಬರುವೆ ಎಂದು ಕಾಯುತ್ತಿರುವೆ. ಆದರೆ ನಿನ್ನ ಸುಳಿವೇ ಇಲ್ಲವಲ್ಲ. ನೀನೇನೋ ಅಲೆಗಳಲ್ಲಿ ಸೇರಿ ಹೋದೆ. ಒಬ್ಬಂಟಿಯಾದ ನನ್ನ ಬಾಳಿಗೆ ಅರ್ಥವಿಲ್ಲ, ಒಡೆಯನೂ ನನ್ನನ್ನು ಕರೆದೊಯ್ಯಲಾರ. ಅವನನ್ನ ಅನಾಥೆಯಾಗಿಸಿ ತೆರಳುವ ಮುನ್ನ ಬಂದು ಬಿಡು ಸಖನೆ. ನಾನೊಬ್ಬಳೇ ಈ ತೀರದಲ್ಲಿದ್ದರೆ ಬೀದಿ ನಾಯಿಗಳ ಪಾಲಾಗುವೆನು. ಪ್ರತಿಯೊಂದು ಅಲೆಗಳೂ ನನ್ನನ್ನು ಸ್ಪರ್ಶಿಸುತ್ತಿವೆ. ನಿನ್ನನ್ನು ನನ್ನಿಂದ ದೂರ ಮಾಡಿರುವುದಕ್ಕಾಗಿ ಕ್ಷಮೆ ಕೇಳುತ್ತಿವೆಯೇ? ಅಲ್ಲ, ನೀನೆನ್ನ ಕರೆತರುವಂತೆ ಹೇಳಿರುವೆಯಾ? ಬಂದುಬಿಡಲೆ ನಾನು ನಿನ್ನೊಡನೆ ಸಮುದ್ರದಾಳವ ಸೇರಿಬಿಡಲೆ. ಇಲ್ಲ ಬರಲಾರೆ
ನಿನಗಾಗಿ ಕಾಯುವೆ, ನಿನಗಾಗಿ ಕಾಯುವೆ. ನನ್ನರಸಿ ನೀನು ಬಂದೇ ಬರುವಿ, ನನ್ನರಸಿ ನೀನು ಬಂದೇ ಬರುವಿ ಎಂಬ ನಂಬಿಕೆಯಿಂದ ಆಗ ಒಬ್ಬಂಟಿಯಾಗದಿರು ನೀನು, ಆಗ ಒಬ್ಬಂಟಿಯಾಗದಿರು ನೀನು. ನಿನಗಾಗಿ ಕಾಯುವೆ, ನಿನಗಾಗಿ ಕಾಯುವೆ. ಈ ಕಡಲ ತೀರದಲ್ಲಿ ಕಾಯುತ್ತಲೇ ಇರುವೆ, ಈ ಕಡಲ ತೀರದಲ್ಲಿ ಕಾಯುತ್ತಲೇ ಇರುವೆ, ಕಾಯುತ್ತಲೇ ಇರುವೆ. ಇಂತಿ ಜೊತೆಗಾರನಿಗೆ ಕಾದಿರುವ ಒಂಟಿ ಚಪ್ಪಲಿ. ಕ್ಯಾರ್ ಆಫ್ ಕಡಲ ತೀರ. ಅವಕಾಶಕ್ಕಾಗಿ ಧನ್ಯವಾದಗಳು.